ಆಹಾ, ಎಷ್ಟೊಂದು ಸುಂದರವಾಗಿ ಕಾಣುತ್ತಿದೆ ಈ ವಾತಾವರಣ. ಎತ್ತ ನೋಡಿದತ್ತ ಕೋಗಿಲೆಗಳ ಕಿರುಕಾಟ ಕೂಗು. ಅಲ್ಲಿ ನೋಡಿದ್ರೆ ಜೇಗುಳೆ ಹರಿಯುವ ನೀರು. ಹಾಗೂ ಆ ಮರದ ಮೇಲೆ ಪಕ್ಷಿ ಒಂದು ಎಷ್ಟೊಂದು ಚೆನ್ನಾಗಿ ಚಿಂತಿಸ್ತಾ ಇದೆ. ಈ ಪ್ರಕೃತಿಯ ಸೌಂದರ್ಯದಲ್ಲಿ ನನ್ನನ್ನೇ ನಾ ಮತ್ತಂತೆ ಕಾಣಿಸುತ್ತಿಲ್ಲ ಇನ್ನು. ಓಹೋ, ಇಂಥ ಸಾಯಂಕಾಲ ಸಮಯದಲ್ಲಿ ನಾನೊಬ್ಳೆ ಇಲ್ಲಿ ಇರೋದು ಸರಿ ಕಾಣೋದಿಲ್ಲ. ಮೊದಲೇ ಇಲ್ಲಿ ದೇವಭೂತ ಬರುವ ಸಮಯ ಇತ್ತು. ನಾನಿನ್ನು ಹೋಗ್ಲೇಬೇಕು. ಕಣ್ ತುಂಬಾ ನೋಡುತ್ತಾ ತುಂಬಾ ಕೇಳಿಸ್ಕೊಂಡಿ ಮನವ ಅನಸಂತೆ ಕೋಯಿಲ ಹಾಡಿಯಿಂದ ರತ್ನ ಮಿನ್ನುವ ತೋರೆಂತೆ ಈ ಹಗಲನ್ನು ನಾನು ದಕ್ಕಿಸಿಕೊಳ್ಳಕ್ಕೆ ಇದೊಂದು ಸೂಟ್ ಸಮಯ. ಬಂಗಾರದ ಜಿಂಕೆಯಂತೆ ರೇಣಕ ನನ್ನ ರಮಣ್ಯಾಗಿ ರಂಜಿಸಿದರೆ ಇವಳ ಒಂದಿಗೆ ನಾನು ದನಿಗೂಡಿಸಿ ನಾನು ಎತ್ತಿ ಹಾಕಿಕೊಳ್ಳುವೆ ಆ ನನ್ನ ಸೋದರ ಮಾವತಿ ಸಾಯಿಗೂಡ ಹಣ ರಾಶಿ ಅಗ್ನಿ ದೇವಾಗ್ನಿ ನಾ ಆಡಿಸುವ ಆಳುವಂತೆಗೆ ರೇಣುಕಾ. ಯಾರವರು? ನಾನೇ ನಿನ್ನ ಪಡೆದನ ದೇಸಾಯಿಗೂಡ ಫ್ಯಾಕ್ಟರಿ ಮ್ಯಾನೇಜರ್. ಅದು ಅಲ್ಲದೆ ಅವನ ಸೋದರಯ್ಯ ಸುರೇಂದ್ರ ಪಾಟೀಲ್ ಅಂತ. ಗೊತ್ತಾಯ್ತು. ತಾವಿಲ್ಲಿಗೆ ಬಂದ ಕಾರಣ? ಬಂದ ಕಾರಣ 18 ವರದಿ ಅವನ ಬುತ್ತಿ ಹೊಂಡತ್ರು ಒಬ್ಬನಾಗಿ ತಗೊಳ್ಳುದ್ರ ಸೂಕ್ತ ಕೊಳೆಗೆ ಹಳ್ಳಿಲೆ ಗೋಳಿ ಆಡ್ತವ. ನಿನ್ನ ಕೊಳಿಗೆ ಮಾಂಗಲ್ಯ ಕಟ್ಟಿ ನಿನ್ನ ಪತಿಯಾಗಲು ಬಂದಿರುವೆ. ಏಯ್, ಮುಚ್ಚ ಬಾಯಿ. ಮತ್ತೆ ನಿನ್ನ ಗಂಟೆ ನನ್ನ ಫ್ಯಾಕ್ಟರಿ ಮ್ಯಾನೇಜರ್ ಅಂದ ಮಾತ್ರಕ್ಕೆ ಬೈಲಾದ ಬಂಡನಾಗಿ ಬಹುದೂರವಾಗಿ ನುಡುವೆಯ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟುತ್ತೇನೆ ಅಂತ. ಅಷ್ಟ್ರಾಲ್ ನೀನೊಬ್ಬ ನನ್ನ ಫ್ಯಾಕ್ಟರಿ ಮ್ಯಾನೇಜರ್ ಅಷ್ಟೇ. ತುತ್ತು ಕುಳ್ಳಿಗೂ ಗತಿ ಇಲ್ಲ ಹೆಣ್ಣು ನಾನಲ್ಲ. ಹೊರಟೋಗು ಇಲ್ಲಿಂದ. ಹೊರಟು ಹೋಗಲು ಬಂದಿರ ರೇಣುಕಾ. ನಿನ್ನ ಹರಿಯದ ಯಾವ ದೇವವನ್ನು ತುಂಬಿ ತಿಳ್ಕೊಳ್ತ್ರ ನಿನ್ನ ದೇಹದ ಸೌಂದರ್ಯ ಸವಿಲು ಬಂದಿರುವೆ. ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ ತಿಳಿದುಕೋ ನೀನು. ಸಾಧ್ಯವಾಗುದೇ ತೊಟ್ಟ ಈ ಸುರೇಂದ್ರ ಪಾಟೀಲ್ಗೆ ಅಸಾಧ್ಯ ಎಂಬುದೇ ಮಾಡಿದಿನ ಅಂದಾಗ ಕೆಲವು ಚೂಡಕ್ಕೆ ಮ್ಯಾಡ ಅನ್ನೋದೇನು. ಏಯ್, ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ನಿಮ್ಮಂತ ಕಾಮಕರನ್ನು ಕೊಂದು ಕೊರಳಿಗೆ ಹಾರವಾಗಿ ಧರಿಸುತ್ತಾಳೆ ಆ ತಾಯಿ ಚಾಮುಂಡಿ. ಅವಳು ಕೂಡ ನನ್ನಂತೆ ಒಂದು ಹೆಣ್ಣು. ಬಲ್ಲವರು ಬರೆದಿನ ಕತ್ತಾಯಿ ಕಾರಂಬನ ಓದಿ ಮಹಾಭಾರತ ಕಂತೆಪುರ ಹೇಳಿಕೊಂಡು ಕಳೆದುಕೊಂಡ ನಿನ್ನ ಮಟ್ಟ ಬಾಯಿ. ನಿನ್ನ ಎತ್ತನ್ನು ಸಾಕ್ಷಿಯಾಗಿ ನಾನಿನ್ನ ಮಡ್ತಾಗುನಿ. ಸುತ್ತೇಳು ಗುರಿಯರ ಸುತ್ತೇಳು ಗುರುವೇರ ನನ್ನ ತಂದೆ ಶ್ರೀ ಮೋಹದ್ರ ಸಮಯದಲ್ಲಿ ನಾನೇ ಕಟ್ಟುವೆ ಮಾಂಗಲ್ಯವನ್ನು. ಇದನ್ನು ತಿರಸ್ಕರಿಸಿ ಬಲಾತ್ಕಾರದಿಂದ ಮೂಡಿಸುವೆ ಈ ನಿನ್ನ ಹೊಟ್ಟೆಯಲ್ಲಿ ಈ ಪಾಟ್ಲಿ ಅಂಶದ ಕುಡಿಯನ್ನು. ಭಾರತ ನಾರಿಯರ ಬಾಳಿಗೆ ಈ ರೀತಿ ಬೆಂಕಿಯ ಬರೆ ಎಳೆಯುವ ನೀನೊಬ್ಬ ಈ ಸಮಾಜದಲ್ಲಿ ಹೇಡಿ ಗಣಸೋ. ನಿನ್ನಂತ ನೂರಾರು ಹರಿಯ ಬಾಳನು ಅನ್ನದ ಆಭರಣ ರಾಶಿ ತೇಲಿಸಿ ಸುತ್ತೇಳು ಹಳ್ಳಿಯ ಶ್ರೀಮಂತ ಎನಿಸ್ಕೊಂಡ್ರ ಗಡ್ಸ ಜಿಂಗೆಂತೆ ಸೀರಿದ ಎದುರಿನ ನಪ್ಪಿಬ್ಳೆ ನನ್ನ ಕಾಮದ ಸಿರ ಪಂಜರದಲ್ಲಿ. हेलो मिस्टर, शीशे का घर है तेरा, पत्थर का दिल है मेरा. एक ना एक दिन पत्थर उड़ जा तो तेरा शीशे का घर टुकड़े हो जाएगा. ए काम ಪಶುವೆ, ಏನು ನಾನು ನಿನ್ನ ಕಾಮ ಶರಪಂಜರದಲ್ಲಿ ಬೀಳಬೇಕಾ? ಓಯ್, ನಿನ್ನ ಆಸೆ ಆಕಾಂಕ್ಷೆ ನಿನ್ನ ಆಸೆ ಆಕಾಂಕ್ಷೆಯನ್ನು ಈ ನನ್ನ ಗರತಿತನದ ಕತ್ವದಿಂದ ಸೊಟ್ಟು ಹಾಕುವೆ. ಹೆಣ್ಣಿಗೆ ಸೇಡು ಸೇರಬೇಕಾದೆ ಸತ್ತರು ಮೀಸೆ ಬರೆದು ಕೂಡ ಮತ್ತೆ ಮತ್ತೆ ಬರೋ ಈ ಗಂಡಸು ನಿನ್ನ ಸಿರ ಸಹಿತ ಬಿಡಲಾರೆ. ಜಟಾಧಾರಿ ಸಾರ ಕರುಣಿಸಿಟ್ರು ದೀಟ ನಾಗರನಾಗಿ ಎಣ್ಣೆ ಇದನ್ನು ತಿರಸ್ಕರಿಸಿರಿ.
ಇದು ಧರ್ಮರಾಜನೇ, ಬೇಗ ಬಾ, ನನ್ನ ಸತ್ಯಾಗಿಯಂತೆ ಈ ನನ್ನ ಕೈಯಲ್ಲಿರೋ 10 ತಲೆತಿನ ಮಾಂಗಲ್ಯ ಕಟ್ಟಿಕೊಳ್ಳಂತೆ. ಏ ಬಚ್ಚ ನನ್ನ ಮಗನೇ, ನೀ ತೋರಿಸುವ ಈ 10 ತೊಲೆ ಬಂಗಾರ ನಾನು ಮಾಡುವ ಹರಗು ಚಪ್ಪಲಿಯ ಸಮಾನ ಮಾತು. ಯಾರೋ ಮಾಡದೆ ಬಂದು ಬಿಡಲೇ ನನ್ನ ಬಲೆಯಲ್ಲಿ ಈಗಲೇ ಅಲ್ಲಿ. ಏ ಹೆಣ್ಣ ಬಗ್ಗೆ ಈ ರೀತಿ ಕೇವಲವಾಗಿ ಮಾತಾಡ್ತಿದ್ಯಲ್ಲ ನೀನು. ಈ ಸಮಾಜದ ಹೆಣ್ಣು ಮಕ್ಕಳು ಹಾಗೆ ನಿನ್ನನ್ನು ಸುಮ್ನೆ ಬಿಡೋದಿಲ್ಲ. ನಿನ್ನ ಸಮಾಜ ವೀರಕರ್ತೇನು ದೇವರಂತೆ ಗಂಡನಿದ್ರು ಮಿಂಡನ ಸುತ್ತಾಗಿ ಗಂಡನ ಕೊಂದ ಕುಂಟ ಇದ್ದಷ್ಟಿಲ್ಲ ಸಮಾಜದಲ್ಲಿ ಅಷ್ಟ ಏಕೆ ಅನ್ನದಾಸಿಗೆ ಅನ್ನ ತಮ್ಮದ್ರೆ ಕತ್ತನ್ನು ಕೊಸಿ ಅದೇ ಶತ್ರುವಿನ ಬೆಲೆ ಇತ್ತು. ಮತ್ತೆ ಸೂಳೆಗೆ ಸೊಕ್ಕನು ಸೂಡಿನಿಂದ ಎಷ್ಟಿಲ್ಲ ಇನ್ನು ಕಲಿಯುಗದ ಕಂಪುರಗಳಲ್ಲಿ ಅಂದಾಗ ನಿನ್ನ ಮಾನ ಮಗಳ ತೆರೆದು ಯಾವ ಯಾವ ಗರ್ಜೆ ತೋರ್ರೆ ಇನ್ನು ಸಮಾಜದಲ್ಲಿ ಏ ಈ ರೀತಿ ಗರ್ತಿಯರ ಬಗ್ಗೆ ಹೀಯಾಳಿಸಿ ಮಾತನಾಡ್ತಿದ್ಯಲ್ಲ ನೀನು. ಹಾಗಾದ್ರೆ ನಿನ್ನ ತಾಯಿ ಕೂಡ 16 ए बच्चा बाइना मछली तड़ते हैं पानी के वास्ते, मार तड़ते हो तेरे कौन के वास्ते? ಪಾಟೀಲ್, ಮೊದಲು ಕೈ ಬಿಡುವ ಈ ಶ್ರೀಮಂತ ಕುಮಾರಿಯನ್ನು. ಜಮದಗ್ನಿ, ನನ್ನ ಪ್ರೇಮ ಸಮ್ಮೇಳನದಲ್ಲಿ ಸರಳವಾಗಿ ನಿಂತರ ಸಾಯಿಸ ಯಾರಲೇ? ನಿಮ್ಮಂತ ಕಟುಕ ಶ್ರೀಮಂತರ ಕಣ್ಣು ಕೀಳಲು ಹುಟ್ಟಿ ಬಂದಿರುವ ಸೂರ ಜಮದಗ್ನಿ. ಜಮದಗ್ನಿ ಅಂಬೈಲಿ ಕೊಪ್ಪಿದ ಕುರಿ ಪಾಟೀಲ್, ನಿನ್ನಂತ ಕಾಮಾಂತರನ್ನು ಮೆಟ್ಟಿಸಿಡಲು ಬಂದಿರುವ ನಿನ್ನ ಪಾಲಿನ ಹುಲಿ. ತುತ್ತು ಕೂಳಿ ಗತಿಲ ಬಿಡಬೇಕರಿ ನನ್ನ ಎದುರಾಗಿ ನಿಲ್ವ್ಯಾ? ಬಾಯಿ ಮುಚ್ಚು ಹೇಳಿ ಎರಡ ಮಗನೇ ಪಾಟೀಲ್. ಎದುರಾಗಿ ನಿಲ್ಲುವುದಷ್ಟೇ ಅಲ್ಲ, ನಿಮ್ಮಂತ ಸೊಕ್ಕಿನಿಂದ ಮೆರೆಯುತ್ತಿರುವ ನಿನ್ನಂತ ಬಾಂಡ ಶ್ರೀಮಂತರಿಗೆ ನಾನು ಹೀಗೆ ನಿಲ್ಲುತ್ತೇನೆ. ಬಳಬೇಕಾರಿ, ಈ ಪಾಂಡೆ ಎದುರಿಲ್ಲತ್ತು ಒಳ್ಳೆದಲ್ಲ, ಸುಮ್ಮನೆ ಹೊರಟು ಹೋಗು. ಹಾಗೆ ಹೊರಟು ಹೋಗಲು ಬಂದಿಲ್ಲ ಪಾಟೀಲ್. ಈಗ ನಿನ್ನ ಈ ಕೆಟ್ಟ ದೇಹವನ್ನು ಈ ಭಾಗ ಮಾಡಿ ಇವಳ ಮಾನ ಕಾಪಾಡಲು ಹುಟ್ಟಿ ಬಂದಿರುವ ಈ ಭಾರತಾಂಬೆಯ ಉದರದಲ್ಲಿ ಗಂಡುಗಲಿ ಪುಂಡನಾಗಿ ಜಮದಗ್ನಿ ನನ್ನ ದೇಹ ಹಿಂಭಾಗ ಮಾಡ್ತೀನಿ ಬಂದ. ನಿನ್ನಂತೆ ಎಷ್ಟು ಜನರು ಸತ್ತು ಸುಡುಗಾಡು ಸೇರಿದ್ರೆ ಈ ಬಾಡ್ಲೆ ಸಾಹಸ ತಿಳಿದೆ. ಈಗ ನಿನ್ನಿಂದರೆ ನಿನ್ನ ಗಡವರಿಗೂ ಖಂಡಿತ ನೋಟ ಬಿದ್ದರು ನೋಟ ಸಾಧಿಸಿವೆ ಸಾಯುವ ಛಲಗಾರ ಈ ಜಮದಗ್ನಿ. ಹಾಗಲಿರಲು ಸತ್ಯ ನ್ಯಾಯ ನೀತಿಗಾಗಿ ಹೋರಾಡಿ ಜಗದ ಮುತ್ತೈದೆಯರಿಗೆ ಮುಖ್ಯ ಸ್ಥಾನ ಗಳಿಸಲು ಹುಟ್ಟಿ ಬಂದಿರುವರು ಈ ನಾಡ ತಾಯಿಯ ಉದರದಲ್ಲಿ ಈ ಗಂಡು ಕೊಡಲಿ ಒಂದಿಗೆ. ಅದರಲ್ಲೂ ನೀನು ನನ್ನ ಎದುರಿಗೇನೆ ಗರತಿಯರನ್ನು ಕೆಣಕುತ್ತಿರುವೆ ಎಂದಾಗ ಈಗ ನಿನ್ನನ್ನು ನಮ್ಮೂರ ಜಾಮವ್ವನ ಹರಕೆಯ ಕೋಣದಂತೆ ಓಡಾಡಿಸಿ ಕಡಿದು ನಿನ್ನ ಬೆಸಿ ರಕ್ತ ಕುಡಿಯಲು ಸಿದ್ಧರಾಗಿ ಬಂದಿರುವೆ ನಿನ್ನ ಪಾಲಿನ ಹುಲಿಯಾಗಿ. ಜಮದಗ್ನಿ, ಇವಳಿಗಾಗಿ ನಿನ್ನ ಪ್ರಾಣ ತ್ಯಾಗ ಮಾಡ್ತಿದ್ರ ಇವಳೇ ನಿನ್ನ ಮನೆತನ ಎನ್ನಲ್ಲ, ಸುಮ್ಮನೆ ಹೊರಟು ಹೋಗು. ಕೆಟ್ಟ ಪಾಟೀಲ್,
ಅಸಹಾಯಕ ಸ್ಥಿತಿಯಲ್ಲಿರುವ ಹೆಣ್ಣು ನಿನ್ನ ಕೈಗೆ ಕೊಟ್ಟು ಹೋಗಲು ನಾನೇನು ಹೇಳಿ ಅಲ್ಲದೆ ಅಜ್ಞಾನ ಮಗನೇ. ಈ ಹೆಣ್ಣು ಅಷ್ಟೇ ಯಾಕೆ ಕಷ್ಟದ ಕಣ್ಣೀರಿನಿಂದ ಕೈ ತೊಳೆಯುತ್ತಿರುವ ಇಂಥ ಅಬಲೆ ಹೆಣ್ಣು ಯಾರ ಮನೆಯ ಬಲೆ ಆಗಿರಲಿ ಅಂತವರನ್ನು ಕಾಪಾಡಲು ಈ ನಾಡ ತಾಯಿಯ ಉದರದಲ್ಲಿ ಮತ್ತೊಮ್ಮೆ ಶಿವನ ಅವತಾರದ ಶಿವ ಪುರುಷರೆಂದು ತಿಳಿದುಕೋ. ಈಗ ನಿನ್ನ ಈ ಕೊಬ್ಬಿದ ದೇಹವನ್ನು ಈ ಭಾಗ ಮಾಡದಿದ್ದರೆ ನನ್ನ ಹೆಸರು ಗಾಂಡುಗಲಿ ವೀರ ಕೇಸರಿ ಜಮದಗ್ನಿಯೇ ಅಲ್ಲ. ಏ ಹೇಳಿ ಗಣಸೆ, ಪುಂಡ ಪುರುಷ ಅಂತ ಹೋಗಬೇಡ. ನಿನ್ನ ಗಂಡಸರ ತಾಯಿಯಲ್ಲಿ ತಾಕತ್ತಿದ್ರೆ ಹಿಂದೆ ನಿನ್ನ ತಂದೆ ತಾಯಿ ಕೊಂದ ಕಚ್ಚಾ ಚಾಂಡೆ ತೋರಿಸೋಗಿತ್ತು. ಬಹಳ ಪುಟವನ್ನು ಯಾರನ್ನ ಮರೆತು ಸಾಕು ಸೊರ ಸೊತ್ತಲ್ಲೇ ಬೆತ್ತು ನಮ್ಮಂತನೇ ಸೊಟ್ಟು ನಿಂತಲ್ಲ ನೀನಂತ ಸೂರನೇ. ಪಾಟೀಲ್ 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 ಮೊಳಗಿದ ಘಾಟ ಸರ್ಪದ ಹೆಡೆಯನ್ನು ತುಳಿದು ಕಚ್ಚಲು ಹೆಡೆ ಎತ್ತಿಸಿ ಬಿಟ್ಟೆ ಈ ಗಾಯಗೊಂಡ ಘಟ ಸರ್ಪವನ್ನು. ನನ್ನ ತಂದೆ ತಾಯಿಯನ್ನು ಕೊಂದ ಆ ಕೆಟ್ಟ ಕುಂಡಿ ಯಾವನೇ ಇರಲಿ ಅವನನ್ನು ಧರಣೆ ಎಳೆದು ತಂದು ನಮ್ಮೂರ ಅಗಸಿಯ ಬಾಗಿಲಲ್ಲಿ ಅವನ ರುಂಡವನ್ನು ಕಡಿದು ಆ ರುಂಡಕ್ಕೆ ನಾವು ಮೆಟ್ಟಿನ ಸರವನ್ನು ಹಾಕಿ ಹೆಂಡು ಹುಲಿಗಳ ಗಾತ್ತರದಲ್ಲಿ ಗೆದ್ದು ಬಂದ ಹುಬ್ಬಳ್ಳಿ ಒಂಬ ಗಂಡು ಕಲಿತ ಬದುಕಿ ನಾನಾಗಿ ನಿಲ್ಲುವೆ. ಒಂದು ವೇಳೆ ಮಗನೇ ಪಾಟೀಲ್ ನೀನಾಡಿದ ಮಾತು ಸುಳ್ಳಾದರೆ ನಾ ಈ ನಮ್ಮ ಮಾರುತೇಶ್ವರನ ಆನೆಗಾಗಿ ಹೇಳುತ್ತೇನೆ, ಈ ನಿನ್ನ ಕಂಠರ ಕೊಳವೆಯನ್ನು ಹರಿದು ರಕ್ತದ ಮಡುವಿನಲ್ಲಿ ಮುಳುಗಿಸಿ ಬಿಡುವೆ ಮಗನೇ. ಈ ಮಾತನ್ನು ಚೆನ್ನಾಗಿ ಬರೆದಿಟ್ಟುಕೋ. ಆನೆಯ ಬರಹದಲ್ಲಿ ಸುತ್ತೇಳಳ್ಳಿಯ ಶ್ರೀಮಂತ ಎನ್ನಿಸಿಕೊಂಡ್ರ ನನ್ನ ಸೋರಮವ ನನ್ನ ಬೆಂಬಲಿರೋಗ ನನಗೆ ಯಾರು ಬೇಡ. ಈ ನಾಡಿನ ಹಿಂದಿಯೋಳ ರಕ್ಷಿಸಿದ ಮಾತ್ರಕ್ಕೆ ನೀನು ದೊಡ್ಡ ಸೂರ ಸರ್ದಾರ ತಿಳ್ಕೊಬೇಡ. ಇದರ ಸೆಡು ಮುಂದೆ ಶಿವನಾಗ ಹಂಪಿಕವನ್ನು ರಚಿಸುವ ಬಸ್ಸು ಕುಮಾರ ರಚಿಸುವ ಕನ್ನಡ ಗುರಿ ನಾಟಕ ಪ್ರಯೋಗದಲ್ಲಿ ಶಸ್ತ್ರ ತೆಗೆದು ನಿನ್ನ ಸಿಡಿಗಿ ಕಟ್ಟಿ ಸುಡುಗಾಡೆ ಕಸಿದ್ರೆ ನನ್ನ ಹೆಸರು ಸುರಲೋಕದಿಂದ ಸುರೇಂದ್ರ ಪಾಟೀಲ್ ಅಲ್ಲ. ಈಗ ನನ್ನನ್ನು ಎದುರಿಸುವ ಧೈರ್ಯವಿಲ್ಲದೆ ಮುಂದೆ ಹೇಳಿ ನನ್ನ ಮಗನೇ, ಮುಂದೆ ನೀ ನೋಡಿಕೊಳ್ಳುವುದಲ್ಲದೆ ಅದೇ ಗಂಧದಗುಡಿ ನಾಟಕದ ಪ್ರಯೋಗದಲ್ಲಿ ಪರಮಶಿವನೆಂಬ ಹೀರೋ ನಾನಾಗಿ ಬಂದು ನಿನ್ನ ಈ ದೇಹವನ್ನು ಮೆಟ್ಟಿ ಮುರಿಯುವುದೇ ನನ್ನ ಚಲಗುರಿ. ಏನಮ್ಮ ತಾವು ಇಂಥ ಹೊತ್ತಿನಲ್ಲಿ? ಏನಿಲ್ಲ, ಮನೆಯಲ್ಲಿ ಕುಳಿತು ಬೇಜಾರಾಗಿತ್ತು, ಅದಕ್ಕೆ ಕಾಡಿನಲ್ಲಿ ಸುತ್ತಾಡೋಣ ಅಂತ ಬಂದೆ. ಅಷ್ಟರಲ್ಲೇ ಈ ಕಾಮುಕ ಬಂದೆ. ಈ ಕಾಮುಕನಿಂದ ನನ್ನನ್ನು ಪಾರ್ ಮಾಡಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು. ಓಹೋ, ಕೊಬ್ಬಿದ ಜಂಬದ ಹೆಣ್ಣು ರೇಣುಕೆ ಶ್ರೀಮಂತ ದೇಸಾಯಿ ಗೌಡನ ತಂಗಿ. ಅದು ನಿನ್ನ ಮೇಲೆ ನಿನ್ನ ಮಾವನ ಕಣ್ಣು. ಇರಲಿ ಇರಲಿ, ಬರ್ತೀನಿ ಬರ್ತೀನಿ. ಇಲ್ಲ ಜಮದಗ್ನಿ, ಈ ನಿಮ್ಮ ಧೈರ್ಯ ಸಾಹಸಕ್ಕೆ ನಾನ್ ನಿಮ್ಮನ್ನು ತುಂಬಾನೇ ಮೆಚ್ಕೊಂಡಿದ್ದೀನಿ. ಏನಿಲ್ಲ, ನಾನು ನಿಮ್ಮ ಬಹಳ ಸಂಗಾತಿ ಆಗ್ಬೇಕೆಂಬುದೇ ನನ್ನ ಆಸೆಯಾಗಿದೆ. ಛೇ ಛೇ ಛೇ, ಅದು ಹೇಗೆ ಸಾಧ್ಯ ರೇಣುಕಾ? ಅಗರ್ಭ ಶ್ರೀಮಂತ ನೆನೆಸಿಕೊಂಡಿರುವನು ನಿನ್ನ ದೇಸಾಯಿ. ಅದು ಅಲ್ಲದೆ
ಓ ನಿನ್ನ ದೇಸಾಯಿ, ಓ ಜನ್ಮದ ವೈರಿ ನನಗೆ ಏನು ಆಗ ನಮಗೂ ನಿಮಗೂ ಎಲ್ಲಿಯ ಹೊಂದಾಣಿಕೆ? ಅದು ಅಲ್ಲದೆ ನೀವು ತುಂಬಾ ಶ್ರೀಮಂತರು, ನಾನೊಬ್ಬವ ಬಡವ. ನಮಗೂ ನಿಮಗೂ ಹೇಗೆ ಹೊಂದಾಣಿಕೆ ಆಗುತ್ತದೆ? ಚೇಚಿ, ದಯವಿಟ್ಟು ಈ ರೀತಿ ಮಾತ್ರ ಮಾತನಾಡಿ. ಪ್ರೀತಿ ಪ್ರೇಮಕ್ಕೆ ಬಡವ ಶ್ರೀಮಂತ ಅನ್ನೋ ಮನವರಿಕೆ ಇಲ್ಲ. ನಾನು ನಿಮ್ಮನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ದಯವಿಟ್ಟು ನನ್ನನ್ನು ನಿಮ್ಮ ಸತಿಯನ್ನಾಗಿ ಸ್ವೀಕರಿಸಿ. ಕೇಳು ರೇಣುಕಾ, ನೋಡು ರೇಣುಕಾ, ಮೊದಲ ನೋಟದಲ್ಲೇ ನಾನು ನಿನಗೆ ಮನಸೋತಿದ್ದೆ. ಆದರೆ ಆದರೆ ನಿನ್ನ ಕೊಬ್ಬು ಇಳಿಸುವುದಕ್ಕೋಸ್ಕರ ಈ ರೀತಿ ನಾಟಕ ಮಾಡಿದೆ. ಪ್ರಾಣ ದೇವತೆಯ ಸಾಕ್ಷಿಯಾಗಿ ಹೇಳುತ್ತಿದ್ದೇನೆ, ನನ್ನ ಬಾಳಿನ ಜ್ಯೋತಿಯಾಗಿ ನಿನ್ನನ್ನು ಸ್ವೀಕರಿಸುತ್ತೇನೆ ರೇಣುಕಾ, ಸ್ವೀಕರಿಸುತ್ತೇನೆ. प्यार भी तुमसे करूंगी, शादी भी तुमसे करूंगी, प्यार भी तुमसे करूंगी, शादी भी तुमसे करूंगी, किस्मत में धोखा दिया तो कब्रिस्तान में इंतजार करूंगी. ನೋಡು ರೇಣುಕಾ, ನೀನು ಸುಶಿಕ್ಷಿತವಾಗಿರತಕ್ಕಂತ ಕಲಿತಂತ ಹೆಣ್ಣು, ಆದರೆ ನಾನು ವಿದ್ಯೆ ಕಲಿತವನಲ್ಲ. ಹಾಗಾಗಿ ನನ್ನ ಪ್ರೇಮದ ರೀತಿಯೇ ಬೇರೆ. ಅರಿತುಕೊಳ್ಳದಿದ್ದರೆ ಟಾಟಾ. ಅಯ್ಯೋ ನಿಂತ್ಕೊಳ್ಳಿ. ಪ್ರೀತಿ ಪ್ರೇಮಕ್ಕೆ ಬಡವ ಶ್ರೀಮಂತ ಅನ್ನೋ ಮನವರಿಕೆ ಇಲ್ಲ. ನಾನೇ ನಿಮ್ಮೋಳು ಆಗ್ತಾ ಇದ್ದೀನಿ. ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬಿಡಿ. ಆಯ್ತು, ಹೇಳಿದ್ದೇನಲ್ಲ, ಹೊಮ್ಮೆ ಬರಲಿ ಒಂದು ಪ್ರೇಮದ ಗೀತೆ. ಸುಮ್ಮನೆ ಕೊಡುವೆಯಾ? ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ ನಡೆದು ಬಾಳಲ್ಲದೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾಳಲ್ಲದೆ ನಾ ಮುಡಿಸುವೆ ಮಲ್ಲಿಗೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ ನಡೆದು ಬಾಳಲ್ಲದೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾಳಲ್ಲದೆ ನಾ ಮುಡಿಸುವೆ ಮಲ್ಲಿಗೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ ನಡೆದು ಬಾಳಲ್ಲದೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾಳಲ್ಲದೆ ನಾ ಮುಡಿಸುವೆ ಮಲ್ಲಿಗೆ. ನೀ ಬಳಿ ಬಂದರೆ ಹೊಡಿಸಿದ ಸೀರೆ ಬಂಗಾರಿ, ನಾ ಹೊಡಿಸುವುದು ಬರೀ. ಮದುಮಗಳಾಗಿ ಬಂದರೆ ಸಾಕೋ ಸಿಂಗಾರಿ, ನಾ ಮದುವೆಗೆ ತಯಾರಿ. ಒಮ್ಮೆ ನೋಡು ಈ ಬಡವನ ಪ್ರೀತಿಗೆ ಸಾಕು ಕಾರಣ, ಚಲುವೆ ಕನ್ನಡತಿಯೇ ಕಂತಾಡಿಗೆ ಕುಡಿಸುವೆ, ಚಲುವೆ ಕನ್ನಡತಿಯೇ ಕಂತಾಡಿಗೆ ಕುಡಿಸುವೆ. ನನ್ನಲ್ಲಿ ನಾನಿಲ್ಲ, ನಿನ್ನಲ್ಲಿ ನೀನೆಲ್ಲ, ನೀನಿಲ್ಲದೆ ಇಲ್ಲ. ನಾನಾದೆ ನಾನಿದೆ ಈಗಾದೆ, ನನ್ನಲ್ಲಿ ನಾನಿಲ್ಲ, ನಿನ್ನಲ್ಲಿ ನೀನೆಲ್ಲ, ನೀನಿಲ್ಲದೆ ಇಲ್ಲ.
ಪ್ರೀತಿಯ ಹುಡುಗಿಗೆ ಹುಡುಗನ ಹುಡುಗರೇ ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ ನಡೆದು ಬರಲ್ಲದೆ ನಾ ಹುಡುಸುವೆ ಮಲ್ಲಿಗೆ ನಡೆದು ಬರಲ್ಲದೆ ನಾ ಹುಡುಸುವೆ ಮಲ್ಲಿಗೆ ಹೃದಯದ ಬಿಡುತ್ತ ನನ್ನ ಸ್ವಂತ ಹೂವಂತ ದೊರೆತಾಯ್ತು ಭಗವಂತ ಹೃದಯದ ಬಿಡುತ್ತ ನನ್ನ ಸ್ವಂತ ಹೂವಂತ ದೊರೆತಾಯ್ತು ಭಗವಂತ ನಿನ್ನ ಅಭಿಮಾನಿಯಾಗುವೆ ಪ್ರೀತಿಯಿಂದ ನಾಡುವೆ ಚಲುವೆ ಕನ್ನಡತಿಯೇ ಕಣ್ಕಾಡಿಗೆ ಕುಡಿಸುವೆ ಚಲುವೆ ಕನ್ನಡತಿಯೇ ಕಣ್ಕಾಡಿಗೆ ಕುಡಿಸುವೆ ಸಿರಿಗೆ ವಿಚಾರಿಸುವುದರಿಯೇ ಹೃದಯ ಅಡಿಗೆ ಇಡುವೆ ಸಸಿಗೆ ಇಡುವೆ ನನ್ನ ನೆಚ್ಚಿನ ಸಿರುವೆಗೆ ಕೇಳಮ್ಮ ನಿರ್ಮಲ ಮನೆಗೆ ಬಾಳಿನ ದೀಪ ನೀನಾದೆ ಸುವರ್ಣಿನ ಮೇಲೆ ಆದವರು ನೀರಾದೆ ಗಂಗೆ ನೀನಾದೆ ನೋಡಿ, ನಮ್ಮಿಬ್ಬರ ಪ್ರೀತಿಯ ವಿಷಯ ಸ್ವಲ್ಪ ದಿನ ಗುಟ್ಟಾಗೇ ಇರ್ಲಿ ಜಗದಲ್ಲಿ. ಸರಿ ಬನ್ನಿ ಹೋಗೋಣ.